ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಕಲಾವಿದರು, ರೈತರು, ಕಾರ್ಮಿಕರು, ಎಲ್ಲ ವೃತ್ತಿಯವರು ಒಂದಾಗಿ ಕೋಟಿ ಕಂಠದಿಂದ 6 ಹಾಡುಗಳನ್ನು ಹಾಡುವ ಮುಖಾಂತರ ಕನ್ನಡಕ್ಕಾಗಿ ನಾವೆಲ್ಲ ಒಂದು, ಕನ್ನಡಕ್ಕಾಗಿ ನಾವೆಲ್ಲ ಒಂದು ಅಂತ ಸಾರಿ ಸಾರಿ ಹೇಳಿರುವಂಥ ಈ ಅಮೃತ ಗಳಿಗೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ಶಾಲಾ ಮಕ್ಕಳಿಗೆ, ಎಲ್ಲ ಗುರುಮಾತೆಯರಿಗೆ ಮತ್ತು ಎಲ್ಲ ಕಲಾವಿದರಿಗೆ ಮತ್ತು ಎಲ್ಲ ಕನ್ನಡ ಅಭಿಮಾನಿಗಳಿಗೆ, ವಿಶೇಷವಾಗಿ ಭಾಗವಹಿಸಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿರಿಯರು, ಮಾರ್ಗದರ್ಶಕರು, ರೈತ ಹೋರಾಟಗಾರರಂಥ ಸನ್ಮಾನ್ಯ CBS ಯಡಿಯೂರಪ್ಪ ಸಾಹೇಬರಿಗೆ, ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸದಾನಂದ ಗೌಡರಿಗೆ, ಎಲ್ಲ ಸಂಸತ್ ಸದಸ್ಯರಾದಂಥ PC ಮೋಹನ್ ಅವರಿಗೆ, ತೇಜಸ್ವಿ ಅವರಿಗೆ, ಕಂದಾಯ ಸಚಿವರಾದಂಥ ಅಶೋಕ್ ಅವರಿಗೆ ಇದನ್ನು ನಡೆಸಿಕೊಟ್ಟು ನೇತೃತ್ವವನ್ನು ವಹಿಸಿ ಎರಡನೇ ವರ್ಷ ಅತ್ಯಂತ ಯಶಸ್ವಿಯಾಗಿ ಮಾಡಿರುವಂಥ ನಮ್ಮ ಕನ್ನಡದ ಸಚಿವರು ಇವತ್ತು ಅತ್ಯಂತ ಅದ್ಭುತವಾಗಿ ಇಡೀ ಕರ್ನಾಟಕ ತುಂಬ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಸುನೀಲ್ ಕುಮಾರ್ ಅವರಿಗೆ ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸುವ ಮುಖಾಂತರ ಕನ್ನಡ ಗಡಿನಾಡಿನ ಪ್ರಾಧಿಕಾರ ಸೋಮಶೇಖರ್ ಇದ್ದಾರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಂಥ ಮಹೇಶ್ ಜೋಶಿಯವರಿದ್ದಾರೆ, ಎಲ್ಲರ ಸಮಕ್ಷಮ ಕನ್ನಡದ ಡಿಂಬಡಿಂಬವನ್ನು ಇವತ್ತು ಬಾರಿಸಿರುವಂಥದ್ದು. ಮತ್ತೊಮ್ಮೆ ಹುಟ್ಟಿದರೆ ಕನ್ನಡ ನಾಡಿನಲ್ಲೇ ಹುಟ್ಟಬೇಕನ್ನುವಂಥ ಪ್ರತಿಜ್ಞೆಯನ್ನು ತೊಟ್ಟಿರುವಂತಹದ್ದು ಇದೊಂದು ಅಮೃತ ಗಳಿಗೆ ಅಂತ ನಾನು ಭಾವಿಸ್ತೇನೆ. ನವೆಂಬರ್ 1 ತಾರೀಕು ಅತ್ಯಂತ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲ ಅರ್ಹರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಅದರ ಜೊತೆಗೆ ಈ ವರ್ಷದ ವಿಶೇಷ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ದಿವಂಗತ ಪುನೀತ್ ರಾಜ್ಕುಮಾರ್ ಅವರಿಗೆ ಕೊಡುವಂಥ ತೀರ್ಮಾನವನ್ನು ಮಾಡಿದ್ದೇವೆ. ವಿಧಾನಸಭೆಯ ಮುಂಭಾಗದಲ್ಲಿ ಮೆಟ್ಟಲುಗಳ ಮೇಲೆ ಈ ಕಾರ್ಯಕ್ರಮ ಸಾಯಂಕಾಲ 4 ನಡೀತದೆ. ತಾವೆಲ್ಲ ಬರಬೇಕು, ಭಾಗವಹಿಸಬೇಕು, ಅದನ್ನು ಯಶಸ್ವಿಗೊಳಿಸಬೇಕು. ಒಬ್ಬ ರತ್ನನಿಗೆ ಕರ್ನಾಟಕ ರತ್ನವನ್ನು ಕೊಡ್ತಿರುವಂಥದ್ದು ಅತ್ಯಂತ ಹೆಮ್ಮೆಯ ವಿಚಾರ. ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಬರಬೇಕಂಥೇಳಿ ಆಹ್ವಾನವನ್ನು ಕೊಡುತ್ತಾ ಇವತ್ತು ಭಾಗವಹಿಸಿರುವಂಥ ಕರ್ನಾಟಕ ನಾಡಿದಂಥ ಎಲ್ಲರಿಗೂ ಕೂಡ, ಎಲ್ಲ ಕನ್ನಡಿಗರಿಗೆ ನನ್ನ ಹೃದಯಪೂರ್ವಕವಾದ ಹೃದಯಾಂತರಾಳದ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಬೋಲೋ ಭಾರತ್ ಮಾತಾಕಿ, ಬೋಲೋ ಕರ್ನಾಟಕ ಮಾತಾಕಿ, ಕನ್ನಡ ಮಾತೆಗೆ, ಕನ್ನಡದ ಭುವನೇಶ್ವರಿಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.